ಅಖಂಡ ಮರದ ಕೈಯೇ ಕುಹ ಕಟ ದಿನ ದಿನ ನನ್ನ ಸ್ಮೃತಿ ಪಡಲದಿಂದಳೆಯದೆ ನಿರಂತರ ಬಡವಾಗ್ನಿ ಜ್ವಾಲೆಯಲ್ಲಿ ನೊಂದು ದುರ್ಯೋಧನ ನನ್ನಿಡೀ ದೇಹವನ್ನ ಅಣು ಅಣುವಾಗಿ ಮಾರಿಸಿದರು. ಪ್ರತಿಕಾರ ಸೇಡು ರಕ್ತಕ್ಕೆ ರಕ್ತ ಎಂಬ ಮತ್ಯಾವ ಆಸೆ ಆಕಾಂಕ್ಷೆಗಳು ನನ್ನನ್ನು ಅಸಾಧ್ಯ. ದುರ್ಯೋಧನ ದುಷ್ಟ ದುರ್ವಿಧಿಯ ಅಟ್ಟಹಾಸದಿಂದ ಮೆರೆಯುತ್ತಿರುವ ದುರ್ವೆ ಕೇಳು. ನಿನ್ನಂತೆಯೇ ನಾನು ಸಹ ನನ್ನ 99 ಮಂದಿ ಸಹೋದರರೊಳಗೊಂಡು ಏಕ ಚಕ್ರಾಧಿಪತ್ಯವನ್ನು ಸ್ಥಾಪಿಸಿ ಸಮಸ್ತ ಸಾಮ್ರಾಜ್ಯದಿಂದ ಒಲಿದು ರಾಜ್ಯಭಾರ ಮಾಡಬಹುದಾಗಿತ್ತು. ಆದರೆ ನನ್ನ ಆಸೆ ಆಕಾಂಕ್ಷೆಗಳೆಲ್ಲವೂ ಗಾಳಿವಾಯಿತು. ಆದರೂ ಚಿಂತೆ ಇಲ್ಲ. ಅಂತೆಯೊಳಗೆ ಸೇರಿ ಮುಳ್ಳಿನಿಂದಲೇ ತೆಗೆಯಬೇಕು. ವಜ್ರದಿಂದಲೇ ನಾಶಪಡಿಸಬೇಕು. ಮೋಸದಿಂದಲೇ ನಾಶಪಡಿಸಬೇಕು ಎಂಬ ಹಿರಿಯರ ನಾಡನುಡಿಯಂತೆ ಅಡಿಗಡಿಗಳು ನನ್ನಡ್ಡದಾರಿಗಳದು ಹಸ್ತಿನಾವತಿಯ ಸಿಂಹಾಸನವನ್ನ ರಕ್ತದ ಕೋಲದಲ್ಲಿ ಮುಳುಗಿಸುವುದು. ಹಳಬೇಡಿ ನನ್ನ ಆತವಾಗ್ಯ ಸಹೋದರರೇ, ಅಣ್ಣ ಶಕುನಿಯಣ್ಣ ಹಳಬೇಡಿರಿ ನನ್ನ ಹತಭಾಗ್ಯ ಸಹೋದರರೇ, ದುರ್ಯೋಧನ 99 ಮಂದಿ ಸಹೋದರರ ಚಿನ್ನ ಮುಂಡಗಳಿಂದ ನರಕದಲ್ಲಿ ರಾಜರಾಜ ಮಾಡಿಸುವರು. ದುರ್ಯೋಧನ ನರಕದ ಭಯಂಕರ ಹಿಂಸೆಗಿಂತಲೂ ಈ ಕುರುಕ್ಷೇತ್ರದಲ್ಲಿ ಶಕುನಿಯಿಂದ ಆಗುವ ಹಿಂಸೆಯು ಅತಿ ಭಯಾನಕರ. ಶಪಥವಂಗೈದಿರುವೆನು ಕುರುವಂಶವನ್ನು ನಿರ್ಮೂಲಗೊಳಿಸಲು ಶಪಥವಂಗೈದಿರುವೆನು. ಎನ್ನ ನಿಜರನ್ನು ಅಂದು ಸೆರೆಮನೆಯಲ್ಲಿರಿಸಿ ದಿನಕ್ಕೊಂದು ಹಿಡಿಯನ್ನ ನೀನವರಿಗಿರಿಸಿ
ದ್ವಿಜರನ್ನು ಒಂದು ಸೆರೆಮನೆಯಲ್ಲಿರಿಸಿ ದಿನಕ್ಕೊಂದು ಇಡಿಯನ್ನ ನೀನವರಿಗಿರಿಸಿ ನರಕದಲ್ಲಿ ಅವರ ಪರಿಣೋಮಗೊಳಿಸಿ ನರಕದಲ್ಲಿ ಅವರ ಪರಿಣೋಮಗೊಳಿಸಿ ದುರ್ಮೂರ್ಖರ ಕಣದಿ ಮರಣಗೊಳಿಸುವ ತೆರದೆ ದುರ್ಮೂರ್ಖರನ್ನು ರಣದಿ ಮರಣಗೊಳಿಸುವ ತರದಿ ಶಪಥವಂಗೈದು ಕುರುವಂಶವನ್ನು ನಿರ್ಮೂಲಗೊಳಿಸಲು ಕುರುವಂಶವನ್ನು ನಿರ್ಮೂಲಗೊಳಿಸಲು ಶಪಥವಂಗೈದು ಅಟ್ಟಹಾಸದಿ ಮೆರವ ವಿಷಸರ್ಪದಂತೆ ಕುಕ್ಕಿಕೊಳ್ಳುವೆನವರ ರಣಹದ್ದಿನಂತೆ ಅಟ್ಟಹಾಸದಿ ಮೆರವ ವಿಷಸರ್ಪದಂತೆ ಕುಕ್ಕಿಕೊಳ್ಳುವೆನವರ ರಣಹದ್ದಿನಂತೆ ವಂಚನೆಯ ಪ್ರಾಣಿ ಗುಳ್ಳನರಿಯಂತೆ ವಂಚನೆಯ ಪ್ರಾಣಿ ಗುಳ್ಳನರಿಯಂತೆ ಸಂಚಿಂದ ಕುರುಡ ಕುಸಿದೋಗುವಂತೆ ಸಂಚಿಂದ ಕುರುಡ ಕುಸಿದೋಗುವಂತೆ ಶಪಥವಂಗೈದಿರುವೆನೋ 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 ಕೌರವ ತಾಯಿಯ ಕಣ್ಣೀರಿನಿಂದ ಕೊಯ್ದು ಗುರು ಹಿರಿಯ ರಕ್ತದಿಂದ ಕಳಂಕಿತನಾಗಿ ಪುತ್ರ ಶೋಕ ನಿರಂತರ ದಹಿಸುತ್ತ ನಿನಗಾಗಿ ಒಂದೇ ಒಂದು ನಿಟ್ಟುಸಿರು ಬಿಡುವಿಲ್ಲದಂತೆ ಮಾಡಿ ನರಕದ ಮಾರ್ಗವನ್ನೇ ಓಡಿಸುವೆನು. ನಿನಗೆ ಪರಮವೇರಿಗಳಾದ ಪಾಂಡವರಿಗೆ ಎನ್ನುವಷ್ಟರಲ್ಲಿ ನಿನ್ನ ಏತಕ್ಕಯ್ಯ ಇಷ್ಟೊಂದು ಕೋಪ? ಸರಿಯಾಗಿ ಹೇಳಿದೆ ಶೋಭನ ರಾಜ. ನಾನು ಮಾಡಿದ ಕಾರ್ಯವಿರುತ್ತವೆ ಶಕುನಿ. ಚಿಂತೆ ಏಕೆ ದುರ್ಯೋಧನ? ಜಯದ್ರಥ ಕೃತವರ್ಮಾದಿಗಳು ಸೈನ್ಯ ಸಮೇತರಾಗಿ ಹೊರಟರೆಂದು ಇಂದು ದೂತನು ಸಮಾಚಾರವನ್ನು ತಂದನಲ್ಲವೇ? ಅದಕ್ಕಾಗಿ ಚಿಂತಿಸುತ್ತಿಲ್ಲ. ಈ ದುರ್ಯೋಧನ ಅಸಹಾಯ ಶೂರನು ತನ್ನೆರಡು ತೋಳ್ಬಲಗಳಿಂದ ಇಡೀ ಸಮಸ್ತ ಪಾಂಡವ ಸೈನ್ಯವನ್ನೇ ಎದುರಿಸಬಲ್ಲೆ. ಆದರೆ ಜಾತಿ ಹಿಂಸೆ, ಕೊಯ್ತ ಕಲಹ ಉಚಿತವೇ ಶಕುನಿ? ಕೃಷ್ಣನು ಕ್ಷತ್ರಿಯ ಜಾತಿಯ ಪರಮವೈರಿ. ಅವನ ಮಾತು ಪರಿಗ್ರಾಹ್ಯವಲ್ಲ ಬಿಡು ಸುಯೋಧನ. ರಾಜ್ಯದಲ್ಲಿ ದುರಾತ್ಮಕರ ಪಡಾದ ಸೀಳ್ವೆ ಪಡಾದ ಸೀಳ್ವೆ ಪಡಾದ ಸೀಳ್ವೆ ಅಗಂಡ ಪಡವಿದು ಲಂಡ ಭೀಮನ ಅಗಂಡ ಪಡವಿದು ಲಂಡ ಭೀಮನ ಬಂಡೆ ಮರಿದರುಂಡ ಕಳೆದ ಬಂಡೆ ಮರಿದರುಂಡ ಕಳೆದು ಜಗದಿ ಬೇರೆವೆ ನೀ ಕಡ ಜಗದಿ ಬೇರೆವೆ ನೀ ಕಡ ಜಗದಿ ಬೇರೆವೆ ನೀ ದುರ್ರಾಜ್ಯದಲ್ಲಿ ದುರಾತ್ಮಕ ಪಡಾದ ಸೀಳ್ವೆ ಪಡಾದ ಸೀಳ್ವೆ ಪಡಾದ ಸೀಳ್ವೆ. ಆಗ್ರದ ಕೃಷ್ಣನು ಅಸ್ಥಿರಾವತಿಗೆ ಬಂದಿರುವಂತೆ ನಾಳಿನ ಪ್ರಾಂತ ಕಾಲ ರಾಜಸಭೆಯಲ್ಲಿ ಶಾಂತಿ ಸಂಧಾನ ನಡೆಸುವಂತಣ್ಣ. ಏನು ಸಹೋದರ? ಕೃಷ್ಣನ ಅಸ್ಥಿರಾವತಿಯಲ್ಲಿ ನಡೆತಮ್ಮ ಅತಿ ಸತ್ಕಾರಕ್ಕೆ ಸಿದ್ಧರಾಗ. ಆ ದರ್ಪಿದ ಗೋಪಾಲಕನು ನಮ್ಮ ಸತ್ಕಾರವನ್ನು ನಿರೀಕ್ಷಿಸುವುದಿಲ್ಲ. ಕೇಳಿ ಪಾಂಡವರ ಕೂಡಿ ಬಾಳುವುದು ಬೇಡ ಬೇಡ ಬಲ ಬೇಸರವ. ಕೇಳಿ ಪಾಂಡವರ ಕೂಡಿ ಬಾಳುವುದು ಬೇಡ ಬೇಡ ಬಲು ಬೇಸರವ. ಬೇಡ ಬೇಡ ಬಲು ಬೇಸರವ. ಬೇಡ ಬೇಡ ಬಲು ಬೇಸರವ.
ಪಾಂಡವರ ಮುಟ್ಟಿ ಮುರಿತ ಮೆಟ್ಟಿ ಬೆರೆವೆ ಧರೆಯೊಳಗೆ ನಾವು ಮೆಟ್ಟಿ ಬೆರೆವೆ ಧರೆಯೊಳಗೆ ನಾವು ಮೆಟ್ಟಿ ಬೆರೆವೆ ಧರೆಯೊಳಗೆ ಈ ಪಾಂಡವರ ಕೂಡಿ ಬಾಳು ಹೇಳಬೇಡ ಬಲು ಬೇಸರವ ಹೇಳಬೇಡ ಬಲು ಬೇಸರವ ಹೇಳಬೇಡ ಬಲು ಬೇಸರವ ಆಗಲೇ ರಾಜ ಪ್ರಧಾನವನ್ನು ದಾಟಿ ಆ ದರಿದ್ರ ವಿದುರನ ಮನೆಯನ್ನು ಆಶ್ರಯಿಸುವಂತಣ್ಣ ಇದು ಎಷ್ಟೊಂದು ಅವಹೇಳನ ಇದು ಅವಹೇಳನವಲ್ಲ ಪ್ರಿಯ ಸಹೋದರ. ಯದುಪತಿಯು ಭಕ್ತ ಪರಾಧೀನನು. ಆತನಿಗೆ ವಿದುರನಂತಹ ಭಕ್ತರು ಮತ್ತಾರಿರು ಭಕ್ತರ ಸತ್ಕಾರವನ್ನು ಮುಗಿಸಿಕೊಂಡು ನಾಳೆ ನಮ್ಮ ಮಂದಿರಕ್ಕೆ ಬಂದೇ ಬರಬೇಕು. ನಡೆ ತಮ್ಮ, ಚಿಂತಿಸಬೇಡ. ಯಾರು ರಾಯಭಾರಿಗೆ ಬಂದವನು ನಮ್ಮ ರಾಜ ಮರ್ಯಾದೆಯನ್ನು ತಿರಸ್ಕರಿಸುವುದು ಅಪಮಾನಕರ. ಕುಲಾಚಾರ ಎಂಬ ಗದೆ ಹಿಡಿದ ಪಂಥ ಆ ಬಣ್ಣ ಭೀಮನ ಗುಂಡಿಯನ್ನು ಸೀಳಿ ಬಿಸಿ ರಕ್ತ ಪಾನ ಮಾಡುವ ತನಕ ಶಾಂತಿ ಇಲ್ಲ. ಈಗಿರುವಾಗ ಸತ್ಕಾರವಂತೆ ಸಂಘ ಆಗ್ಬೋದು ನನಗಾಗಬಹುದು. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಗುರುಕುಲವೇ ನಾಶವಾಗುವ ಕಾಲವು ಬಂದಿದೆ ನಮಗೆ. ಗುರುಕುಲವೇ ನಾಶವಾಗುವ ಕಾಲವು ಬಂದಿದೆ ನಮಗೆ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ನಲ್ಲೇರ ಗೊಲ್ಲದ ಮರ್ಮವ ಅರಿಯದ ಈ ಪರಿದುಡುಗುವರೆ ನಲ್ಲೇರ ಗೊಲ್ಲದ ಮರ್ಮವ ಅರಿಯದ ಈ ಪರಿದುಡುಗುವರು. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ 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 ಎಚ್ಚರಿಕೆ. ಸಹೋದರ ಬಲ ಮಾವ ಅಭಿಮಾನಿ ಶಾಲಿತನಾದ ನನ್ನ ಸಹೋದರನ ಕೋಪವನ್ನು ಶಾಂತಿಪಡಿಸಲು ನನಗೊಂದು ಸಾರಿ ದುಸ್ಸಹವಾಸವೆನಿಸುತ್ತದೆ. ಮಾವ ನೋಡಿದೆಯಾ ಆದ ಗಜಗಳೆಷ್ಟಿದ್ದರು ಈ ಕೋಟಿಯಾಗಿ ಬರದೆ ಕೃಷ್ಣನ ಸಂಧಾನಕ್ಕೆ ಸಮ್ಮತಿಸುವುದೇ ಅಥವಾ ನಿರಾಕರಿಸುವುದೇ? ಕೃಷ್ಣನು ಶಾಂತಿಗಾಗಿ ಇಲ್ಲಿ ಬಂದವನಲ್ಲ. ಹಾಗಿದ್ದರೆ ಈ ಸಾರ್ವಭೌಮನ ವೈಭವವನ್ನು ತೃಣೀಕರಿಸಿ ಆ ದಾಸಿ ಪುತ್ರನ ಮುರುಕು ಜೋಪಡಿಯನ್ನು ಆಶ್ರಯಿಸುತ್ತಿದ್ದಾನೆ. ಪ್ರಾರಂಭದಲ್ಲೇ ಸಹಿಸಲಾಗದ ಅಪಮಾನ, ಭಕ್ತಿ ವೈರಾಗ್ಯಗಳ ನೆಪದಿಂದ ವಂಚಿತನಾಗಿ ನೀನೀ ಅಪಮಾನವನ್ನು ಹೇಗೆ ಸಹಿಸುವೆಯೋ ಪೌರವೇಶ್ವರ? ಮಾವ, ಕೃಷ್ಣನಲ್ಲಿ ಇಷ್ಟೊಂದು ದ್ವೇಷ ಬೇಕೆ? ಕೃಷ್ಣನು ಕ್ಷತ್ರಿಯ ಜಾತಿಯ ಕಳಂಕ ಸ್ವರೂಪನು. ಭರತ ವರ್ಷದಲ್ಲಿ ಕ್ಷತ್ರಿಯರನ್ನ ನಿರ್ಮೂಲನ ಮಾಡಲೆಂದೇ ಅವತರಿಸಿರುವನು. ಯಾರು ಅವನ ವೈರಾಗ್ಯ ದರ್ಶನಕ್ಕೆ ಮರುಳಾಗಿ ಭಗವಂತನ ಅವತಾರವೆಂದು ಪೂಜಿಸುವರು ಅಂತವರನ್ನೇ ಶಿಕ್ಷಿಸುವನು. ಕಂಸ, ಜರಾಸಂಧ, ಶಿಶುಪಾಲಾದಿಗಳು ನಿನಗೆಂತಹ ಮಿತ್ರರಾಗಿದ್ದು ದುರ್ಯೋಧನ ಕಾರಣವಿಲ್ಲದೆ ಅವರನ್ನ ಸಂಹರಿಸಿ ಹರಳು ಮರಳು ಮುದುಕನಾದ ಉಗ್ರಸೇನನನ್ನ ನಿಮ್ಮ ಮಾತ್ರಕ್ಕೆ ಸಿಂಹಾಸನದ ಮೇಲೆ ಕೂರಿಸಿ ಸಹೋದರನೆಲ್ಲ ಸುರಪಾನ ಪ್ರಮರ್ತರನ್ನಾಗಿ ಮಾಡಿ ರಾಜಲಕ್ಷ್ಮಿಯನ್ನು ತಾನು ಕೈ ಸೇಡಿದಿರೋನು. ಇಂಥವನಿಗೆ ಮನ್ನಣೆ ಕೌರವೇಶ್ವರ. ಮಾವ, ಹಾಗಾದರೆ ನನ್ನನ್ನು ದ್ವಾರಕೆಗೆ ಕಳಿಸಿದ್ದಾದರೆ ಏಕೆ? ಆ ನಂದ ಗೋಪಾಲನ ಮನೆ ಬಾಗಿಲಲ್ಲಿ ನಿಂತು ಯುದ್ಧದ ಸಹಾಯವನ್ನು ಬೇಡುವುದು
ದುರ್ಯೋಧನನಿಗೆ ಉಚಿತವಾದ ಕಾರ್ಯವಾಗಿದೆ. ಅದಕ್ಕೊಂದು ಉದ್ದೇಶವಿತ್ತು ದುರ್ಯೋಧನ. ಏನು ಉದ್ದೇಶ? ಕಾಳ ಸರ್ಪದ ವಿಷದ ಹಲ್ಲನ್ನ ಕಿತ್ತ ಬಳಿಕ ಅದನ್ನು ಸರಸವಾಡಬಹುದಲ್ಲವೇ? ಕೃಷ್ಣನ ವಿಜಯೋನ್ಮತ್ತವಾದ ಸೈನ್ಯವು ಹೆಚ್ಚು ಅವಶ್ಯಕವಾಗಿತ್ತು ದುರ್ಯೋಧನ ನಿನಗೆ. ಒಂದು ವೇಳೆ ಕೃಷ್ಣನು ಸೈನ್ಯ ಸಮೇತನಾಗಿ ನಿನ್ನ ಪಕ್ಷವನ್ನ ವಹಿಸಿದ್ದೇ ಆದರೆ ಆಗ ಕೃಷ್ಣ ನೀನು ನನಗೆ ಬೇಡ, ನಿನ್ನ ಸೈನ್ಯ ಮಾತ್ರ ಸಾಕೆಂದು ನಿಸ್ಸಂಕೋಚವಾಗಿ ಹೇಳಬಹುದಿಲ್ಲ. ಬಿಡಯ್ಯ, ಆ ಸಂಕಟದಿಂದ ಅರ್ಜುನ ಪಾರು ಮಾಡಿರುವನು. ಮಾವ, ಕೃಷ್ಣನು ನೀನೇಳುವಂತಹ ವಂಚಕನೇ ಇರಬಹುದು, ಆದರೆ ಅವನ ಮೇಲಿನ ದ್ವೇಷದಿಂದ ಇಡೀ ಸಮಸ್ತ ಪಾಂಡವ ಸೈನ್ಯವನ್ನು ಹಿಂಸಿಸಬೇಕಾಗುವುದಲ್ಲ ಮಾವ. ಪಾಂಡವರನ್ನ ಕೃಷ್ಣನಿಂದ ಬೇರೆ ಮಾಡಲಾಗದು ದುರ್ಯೋಧನ. ಏಕೆ? ಅವರೆಲ್ಲರೂ ಅವನ ಆಜ್ಞಾಧಾರಕರು ಇರಬಹುದು. ಒಂದು ವೇಳೆ ಸಂಧಿಗೆ ಸಮ್ಮತಿಸಿ ಪಾಂಡವರಿಗೆ ಅರ್ಧ ರಾಜ್ಯವನ್ನ ಕೊಟ್ಟಿದ್ದೇ ಆದರೆ ನಿನ್ನ ವಿನಾಶಕ್ಕೆ ನೀನೇ ಕಾರಣನಾಗುವೆ. ಇನ್ನೇನಯ್ಯ, ಪಗಡೆಯ ಆಟದಲ್ಲಿ ಸೋತಾಗಲೇ ರಾಜ್ಯದ ಮೇಲಿದ್ದ ಹಕ್ಕು ನಷ್ಟವಾಯಿತು. ಪುನಃ ಅವರದನ್ನು ಹೊಂದುವುದು ಎಂದರೇನು? ಕ್ಷತ್ರಿಯ ವೀರರಿಂದ ಅನುಭಕ್ತಳಾದ ಕುರುಭೂಮಿಯ ರಾಜಲಕ್ಷ್ಮಿಯನ್ನ ಭಿಕ್ಷುಕರ ಯಾಚನಾಂಜಲಿಯಲ್ಲಿಡುವುದು ನಿನಗೆ ಉಚಿತವಲ್ಲ ಸುಯೋಧನ. ಪಾಂಡವರು ರಾಜ್ಯಕ್ಕಾಗಿ ಹಂಬಲಿಸುತ್ತಿದ್ದರೆ ರಣಕ್ಷೇತ್ರದಲ್ಲಿ ಸೆಣಸಿ ರಾಜಲಕ್ಷ್ಮಿಯನ್ನ ಕೈ ಸೆರೆಡಿಯಲ್ಲಿ ಅದನ್ನ ಬಿಟ್ಟು ಮೇಲಿಂದ ಮೇಲೇಕೆ ದೈನಿ ವೃತ್ತಿ ದೇಹಿ ದೇಹಿ ಎಂದು ಯುದ್ಧವೇ ಹೊರತು ಆ ಏಡಿ ಪಾಂಡವರಿಗೆ ಒಂದು ಸೂಜಿ ಮನೆಯಷ್ಟು ಭೂಮಿಯನ್ನು ಕೊಡುವುದಿಲ್ಲ, ಕೊಡಲಾರದು. ಈ ವಿಚಾರದಲ್ಲಿ ನನ್ನದೊಂದು ಸಲಹೆ ದುರ್ಯೋಧನ. ಏನು ಮಾವ ನಿನ್ನ ಸಲಹೆ? ಸಮಯ ಬಂದಾಗ ತಿಳಿಸುವುದು, ನೀನಿನ್ನು ನಡೆ. ಮಾವ, ನಿನ್ನ ಕೃತಿಮದ ಮಳೆಗೆ ಸಿಕ್ಕಿ ಇಡೀ ಕುರು ಸಾಮ್ರಾಜ್ಯವು ಹಾಸ್ಯವಾದರೂ ಸರಿಯೇ. ನಿನ್ನ ಸಲಹೆ ಹೊರತಾಗಿ ಈ ದುರ್ಯೋಧನ ಮತ್ತಾವ ಕಾರ್ಯವನ್ನು ಮಾಡುವುದಿಲ್ಲ ಮಾವ. ನಡೆ ಮಾವ, ಹೋಗೋಣ. ನಡೆ ನಡೆ. ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ. ಕೃಷ್ಣನಿಂದ ಪಡೆದ ಇಂದು ಯಾದವ ಸೈನ್ಯ ಧ್ವಂಸ ಮಾಡಿ ಬಿಡುವೆ ನಾ ಪಾಂಡವ ಸೈನ್ಯ. ಕೃಷ್ಣನಿಂದ ಪಡೆದ ಇಂದು ಯಾದವ ಸೈನ್ಯ ಧ್ವಂಸ ಮಾಡಿ ಬಿಡುವೆ ನಾ ಪಾಂಡವ ಸೈನ್ಯ. ಫಲ ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ. ಭೀಮನನ್ನು ಸೀಳಲೆಂದು ಎನ್ನ ಅನುಜನು, ಪಾತನ ಶಿರ ಕಡಿಯಲೆಂದು ಮಿತ್ರಕರ್ಣನು. ಭೀಮನನ್ನು ಸೀಳಲೆಂದು ಎನ್ನ ಅನುಜನು, ಪಾತನ ಶಿರ ಕಡಿಯಲೆಂದು ಮಿತ್ರಕರ್ಣನು. ಫಲ ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ. ಇದು ಕುರುಕ್ಷೇತ್ರ. ನಡೆ ನಡೆ. ಕುರುಕುಲ ರಣಕಲಿ ರಣರಂಗದಲ್ಲಾಗುವೆ ನರಬಲಿ.
ದುರ್ಯೋಧನ, ಓರ್ಗರೆಯುವ ಬಿರುಗಾಳಿಗೆ ಸೇಡಿನ ಕಾರ್ಮೋಡವನ್ನೇ ಬಿಸಿ ದ್ವೇಷಾಗ್ನಿಯೇ ಮಿಂಚಿನಂತೆ ಪ್ರಜ್ವಲಿಸಿ ಆರ್ಭಟಿಸುವ ಗುಡುಗು ಸಿಡಿಲುಗಳೇ ಧರೆಯನ್ನ ಬಿರಿಯುವಂತೆ ಮಾಡಿ ಈ ನಿನ್ನ ಕುರು ಸಾಮ್ರಾಜ್ಯವು ಶಕುನಿಯ ಕೃತಿಮದ ವಿಷದ ಮಳೆಗೆ ಸಿಕ್ಕಿ ಕೊಚ್ಚಿ ಹೋಗಲಿ ದಗದಗ ನೆತ್ತಿದ ದ್ವೇಷ ಜ್ವಾಲೆ ದಹಿಸುತ್ತಲಿದೆ ಲೋಕ ಕರಾಳೆ. ದಗದಗ ನೆತ್ತಿದ ದ್ವೇಷ ಜ್ವಾಲೆ ದಹಿಸುತ್ತಲಿದೆ ಲೋಕ ಕರಾಳೆ. ಹರಡಿದ ದಾಹವು ಎಲ್ಲೆಲ್ಲೋ ಹರಡಿದ ದಾಹವು ಎಲ್ಲೆಲ್ಲೋ ಉಳಿಯುವುದೆಂತ ಕುರುವಂಶಜರು ಗುರುವಂಶಜರು ದಗದಗ ನೆತ್ತಿದ ದ್ವೇಷ ಜ್ವಾಲೆ ದಹಿಸುತ್ತಲಿದೆ ಲೋಕ ಕರಾಳೆ. ಸೋಲಿಸಿ ನಮ್ಮನು ಕುರುಬಲಿ ತಂದನು ಅಸ್ತಿನವತಿಯ ಸೆರೆಯೊಳಗೆಟ್ಟನು ಕೌರವ. ಸೋಲಿಸಿ ನಮ್ಮನು ಕುರುಬಲಿ ತಂದನು ಅಸ್ತಿನವತಿಯ ಸೆರೆಯೊಳಗೆಟ್ಟ ಅಣ್ಣ ತಮ್ಮಂದಿರು ನೋರ್ವರು ನಾವು. ಅಣ್ಣ ತಮ್ಮಂದಿರು ನೋರ್ವರು ನಾವು ನಮಗೊದಗಿತು ಸೆರೆಮನೆಯೊಳು ಸಾವು. ಅಣ್ಣ ತಮ್ಮಂದಿರು ನೋರ್ವರು ನಾವು ನಮಗೊದಗಿತು ಸೆರೆಮನೆಯೊಳು ಸಾವು. ದಗದಗ ನೆತ್ತಿದ ದ್ವೇಷ ಜ್ವಾಲೆ ದಹಿಸುತ್ತಲಿದೆ ಲೋಕ ಕರಾಳೆ. ನೂರ್ವರಳೊಬ್ಬನೇ ಉಳಿದಿಗನೀಗ ತೀರಿಸಲನು ಜರ ಸಾಲವ ಬೇಗ. ನೂರ್ವರಳೊಬ್ಬನೇ ಉಳಿದಿಗನೀಗ ತೀರಿಸಲನು ಜರ ಸಾಲವ ಬೇಗ. ಎಮ್ಮರವಾಗಿಯೂ ಬೆನ್ನಯ ಸೇಡು ಸೇಡು ಸೇಡು. ಎಮ್ಮರವಾಗಿಯೂ ಬೆನ್ನಯ ಸೇಡು ಸ್ಮಶಾನವೆನಿಪುದು ಕೌರವನಾಡು. ಎಮ್ಮರವಾಗಿ ಹುಬಣ್ಣೆಯ ಸೇಡು ಸ್ಮಶಾನವೆನಿಪುದು ಕೌರವನಾಡು. ದಗದಗ ನೆತ್ತಿದ ದ್ವೇಷ ಜ್ವಾಲೆ ಲೋಕ ಕರಾಳೆ. ದಗದಗ ಕೌರವ, ನಾನು ನಿನ್ನ ಹಿತೈಷಿ ಎಂದುಕೊಂಡೆಯೇನೋ. ಎಂದಿಗೆ ನಾನು ನಿನ್ನಪ್ಪನ ಮನೆಗೆ ಕಾಲಿಟ್ಟೆನೋ ಅದು ಅಂದಿಗೆ ಕಾಗೆ ಒಟ್ಟ ಬೀಡಾಯಿತು. ಮಾರಿ ಒಕ್ಕ ಬೀಡಾಯಿತು. ಎಂದಿಗೆ ನಿನ್ನ ಹೆಂಡತಿಯಾದ ಭಾನುಮತಿಯು ಮಂಡೆಗೆದರಿ ಮುಂಡೆಯಾಗುವಳು ಅಂದಿಗೆ ನನಗೆ ಶಾಂತಿ, ಮನಃಶಾಂತಿ, ವಿಶ್ರಾಂತಿ. ಅಧಿಕಾರವಿದೆ ಎಂದು ಕೊಂದಿದೆ. ಇನ್ನೆಷ್ಟು ದಿನ ತಾನೆಯೋ ನಿನ್ನ ಈ ಅಧಿಕಾರ? ಅಧಿಕಾರ ಬಲದಿಂದ ಕೊಬ್ಬಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ದ್ರೋಹಿ ನಾನು ನೋಡುವೆ. ಅಧಿಕಾರ ಬಲದಿಂದ ಕೊಬ್ಬಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ದ್ರೋಹಿ ನಾನು ನೋಡುವೆ, ನೀಚ ನಾನು ನೋಡುವೆ. ಕೌರವ, ಅತಿಯಾಸೆ ತುಂಬಿಹುದು ನಿನ್ನ ಮನದಲ್ಲಿ. ದುರ್ಯೋಧನ, ತುಂಬಿಹುದು ನಿನ್ನ ಮನದಲ್ಲಿ. ನಿನ್ನ ಕೊಲೆ ಮಾಡೋ ಸಂಚು ಇದೆ ನಿನ್ನ ಮನದಲ್ಲಿ. ನಿನ್ನ ಕೊಲೆ ಮಾಡೋ ಸಂಚು ಇದೆ ಎನ್ನ ಮನದಲ್ಲಿ. ಇದು ನನ್ನದು ತಪ್ಪ, ಇಲ್ಲ ನಿನ್ನದು ತಪ್ಪ. ದರೆಯಾಳೋ ಆಸೆ ಇದೆ ನಿನ್ನ ಮನದಲ್ಲಿ. ದರೆಯಾಳೋ ಆಸೆ ಇದೆ ನಿನ್ನ ಮನದಲ್ಲಿ. ನಿನ್ನ ಕೊಲೆ ಮಾಡೋ ಸಂಚು ಇದೆ ಎನ್ನ ಮನದಲ್ಲಿ.
ಕೊಲೆ ಮಾಡೋ ಸಂಚು ಇದೆ ಎನ್ನ ಮನದಲ್ಲಿ. ಇದು ನನ್ನದು ತಪ್ಪ ಇಲ್ಲ ನಿನ್ನದು ತಪ್ಪ ಗೌರವ? ಇದು ನನ್ನದು ತಪ್ಪ ಇಲ್ಲ ನಿನ್ನದು ತಪ್ಪ? ನಮ್ಮಿಬ್ಬರನ್ನು ಸೃಷ್ಟಿಸಿದ ಆ ಬ್ರಹ್ಮನ ತಪ್ಪ. ಅಧಿಕಾರ ಅಧಿಕಾರ ಬಲವಿಲ್ಲ ಎಂದು ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ. ದ್ರೋಹಿ ನಾನು ನೋಡುವೆ, ಇಚ್ಛ ನಾನು ನೋಡುವೆ. ಗೌರವ? ಶೂರದನುವ ಹಿಡಿದು ನಿಲ್ಲುವ ವೀರಪಾಟನು. ಶೂರದನುವ ಹಿಡಿದು ನಿಲ್ಲುವ ವೀರಪಾಟನು. ಅನ್ಯಾಯವಾಗಿ ಪ್ರಾಣ ಬಿಡುವ ಸೂತಕರ್ಣನು. ಪಾಪಾಕರ್ಣ ಅನ್ಯಾಯವಾಗಿ ಪ್ರಾಣ ಬಿಡುವ ಸೂತಕರ್ಣನು. ಸಿಡಿದೆದ್ದು ನಿಲ್ಲುವನು ಭೀಮಸೇನನು. ಸಿಡಿದದ್ದು ನಿಲ್ಲುವನು ಭೀಮಸೇನನು. ತನ್ನ ಗದೆಯಿಂದ ನಿನ್ನ ತೊಡೆಯ ಕೊಟ್ಟಿಕೊಳ್ಳುವನು. ತನ್ನ ಗದೆಯಿಂದ ನಿನ್ನ ತೊಡೆಯ ಕೊಟ್ಟಿಕೊಳ್ಳುವನು. ಇದು ನನ್ನದು ತಪ್ಪ ಇಲ್ಲ ನಿನ್ನದು ತಪ್ಪ ಗೌರವ? ಇದು ನನ್ನದು ತಪ್ಪ ಇಲ್ಲ ನಿನ್ನದು ತಪ್ಪ? ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪ.